ಹಾಯ್ ಫ್ರೆಂಡ್ಸ್, ಚಳಿಗಾಲ ಶುರುವಾಗಿದೆ. ಎಲ್ರಿಗೂ ನೆಗಡಿ, ಕೆಮ್ಮು, ಕಾಲೊಡೆಯೋದು ಮಾಮೂಲಿ ಆಗುತ್ತದೆ. ಅದಕ್ಕಾಗಿ ಮನೆಯಲ್ಲೇ ಒಂದು ಪೇಯ್ನ್ ಬಾಮ್ ಅಥವಾ ಅಮೃತಾಂಜನ್ ಅಂತಲೇ ಹೇಳ್ಬೋದು. ಅದನ್ನು ಯಾವ ಥರ ಮಾಡೋದು ಅನ್ನೋದನ್ನ ನೋಡೋಣ. ಅದಕ್ಕೂ ಮುಂಚೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ಏನೇನು ಅನ್ನೋದನ್ನ ನೋಡೋಣ. ಜೇನುಮೇಣ 100 ಗ್ರಾಮು, ಕೊಬ್ಬರಿ ಎಣ್ಣೆ 400 ಗ್ರಾಮು, ಮೆಣಸು ಪುಡಿ, ಲವಂಗ ಪುಡಿ, ಅರಿಶಿಣ, ಪಚ್ಚಕರ್ಪೂರ, ಮೆಂತಾಲು ಇದೆಲ್ಲವನ್ನು ಒಂದು 10 ಗ್ರಾಮ್ ತಗೊಂಡ್ರೆ ಸಾಕಾಗುತ್ತೆ. ಮತ್ತು ನೀಲಗಿರಿ ತೈಲ, ತುಳಸಿ ರಸ 10 ml ಆದರೆ ಸಾಕಾಗುತ್ತೆ. ಮತ್ತು ಅದನ್ನು ಮಾಡುವ ವಿಧಾನ ಯಾವ ಥರ ಅಂತ ಅಂದರೆ, ಒಂದು ಪಾತ್ರೆಯಲ್ಲಿ ಜೇನುಮೇಣ ಹಣ್ಣು ಹಾಕಿ ಅದು ಕರಗಿದ ನಂತರ ಕೊಬ್ಬರಿ ಎಣ್ಣೆ ಹಾಕ್ಕೋಬೇಕು. ಅದು ಬಿಸಿಯಾದ ನಂತರ ತುಳಸಿ ರಸವನ್ನು ಹಾಕಿ ಮತ್ತು ಮೆಣಸು ಪುಡಿ, ಲವಂಗ ಪುಡಿ, ಅರಿಶಿಣ, ಮೆಂತಾಲ್ ಇದೆಲ್ಲವನ್ನು ಹಾಕಿ ಅಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಮತ್ತು ಪಾತ್ರೆಯನ್ನು ಕೆಳಗಿಳಿಸಿ ಪಚ್ಚಕರ್ಪೂರ ಮತ್ತು ನೀಲಗಿರಿ ತೈಲ ಎರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಇರುವಾಗಲೇ ಒಂದು ಡಬ್ಬಿಯಲ್ಲಿ ಹಾಕಿ 10 ನಿಮಿಷದ ನಂತರ ಲಿಡ್ನ ಕ್ಲೋಸ್ ಮಾಡಬೇಕು. ನಂತರ ಹರ್ಬಲ್ ಪೇಯ್ನ್ ಬಾಮ್ ಅಥವಾ ಅಮೃತಾಂಜನ್ ರೆಡಿಯಾಗುತ್ತದೆ. ಥ್ಯಾಂಕ್ ಯು.